ಯಾವ ತಿಂಗಳು ಹುಟ್ಟಿದ್ರೆ ಹೇಗೆ ಇರುತ್ತಾರೆ ಜನವರಿ ಈ ತಿಂಗಳಲ್ಲಿ ಜನಿಸಿದವರು ಅತಿ ಬುದ್ಧಿವಂತರು ಚತುರರು ಆಗಿರುತ್ತಾರೆ ಅಲ್ಲದೆ ಎಲ್ಲದರಲ್ಲೂ ಅತಿಯಾಗಿ ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಇವರು ಹುಟ್ಟಿದ ಮನೆಗೆ ನೆಮ್ಮದಿ ಮೆಟ್ಟಿದ ಮನೆಗೆ ಸಂಪತ್ತು ಹೆಚ್ಚಿರುತ್ತದೆ ಇವರು ಮೋಸವನ್ನು ಸಹಿಸುವುದಿಲ್ಲ ತಮ್ಮ ಸಂಗಾತಿಯನ್ನು ತುಂಬಾ ಪ್ರೀತಿಸುತ್ತಾರೆ ಇವರಿಗೆ ಪ್ರತಿ 22 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಫೆಬ್ರವರಿ ಈ ತಿಂಗಳಲ್ಲಿ ಜನಿಸಿದವರು ಶಾಂತ ಸ್ವಭಾವದವರು ಅಂದುಕೊಂಡ ಕೆಲಸವನ್ನು ಎಡೆಬಿಡದೆ ಮಾಡುವವರು ಆದರೆ ಇವರು ಕೋಪಗೊಂಡರೆ ನಿಯಂತ್ರಿಸಲು ಕಷ್ಟ ಹೆಣ್ಣು ಮಗು ಜನಿಸಿದರೆ ಸರ್ವಕಾರ್ಯ ಚತುರೆ ಸೌಂದರ್ಯವತಿ ಸೌಮ್ಯ ಸ್ವಭಾವ ಹೊಂದಿರುತ್ತಾರೆ ಗಂಡು ಮಗುವಾದರೆ ಸಿಂಹಬಲ ಅತಿ ಚುರುಕು ಬುದ್ಧಿ ಜ್ಞಾನ ಚಲ ಆದರೆ 10 ವರ್ಷಗಳ ನಂತರ ಹಠಮಾರಿತನ ಇವರಿಗೆ ಪ್ರತಿ 11ರಿಂದ 15 ವರ್ಷಗಳಿಗೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಮಾರ್ಚ್ ಈ ತಿಂಗಳಲ್ಲಿ ಜನಿಸಿದವರು ಧನವಂತರು ಮತ್ತು ದಾನವರು ಇವರು ಹೆಚ್ಚು ಜನಸೇವೆಯನ್ನು ಮಾಡಲು ಇಷ್ಟಪಡುತ್ತಾರೆ ಇವರು ಹೆಚ್ಚು ಶ್ರಮಿಕರಲ್ಲದಿದ್ದರೂ ಹಣಕ್ಕೆ ಕೊರತೆ ಬರುವುದಿಲ್ಲ ಆದರೆ ಮನೆಗೆ ಮಾರಿ ಊರಿಗೆ ಉಪಕಾರಿಯಾಗಿರುತ್ತಾರೆ ರಾಜಕೀಯ ಸಮಾಜ ಸೇವೆಯಲ್ಲಿ ಅಕಸ್ಮಾತ್ ಅದೃಷ್ಟಗಳು ಬರುವವು ಜೋಡಿ ನಕ್ಷತ್ರ ಪ್ರಭಾವದಿಂದ ಅಧಿಕ ಧನವಂತರಾಗುವರು ಇವರಿಗೆ ಪ್ರತಿ 20ರಿಂದ 25 ವರ್ಷಗಳಿಗೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಏಪ್ರಿಲ್ ಈ ತಿಂಗಳಲ್ಲಿ ಜನಿಸಿದವರು ಅತಿ ಸ್ವಾರ್ಥಿಗಳಾಗಿರುತ್ತಾರೆ ತಮ್ಮನ್ನ ನಂಬಿ ಬಂದವರಿಗೆ ಒಳ್ಳೆಯದನ್ನೇ ಮಾಡುತ್ತಾರೆ ಜಿಪುಣನಾಗಿರುತ್ತಾರೆ ಹೆಚ್ಚು ಯಾರ ಸಹಾಯಕ್ಕೂ ಹೋಗದೆ ತಮ್ಮ ಪಾಡಿಗೆ ತಾವು ಇರುತ್ತಾರೆ ಉತ್ತಮ ಆರೋಗ್ಯ ಜೀವನ ಮಧ್ಯಭಾಗದಲ್ಲಿ ಆತ್ಮ ದುರಾಭಿಮಾನ ಸ್ವಾರ್ಥ ಅಹಂಕಾರ ಆತ್ಮವಂಚಕರಾಗಿರುತ್ತಾರೆ ಮೇ ತಿಂಗಳಲ್ಲಿ ಹುಟ್ಟಿದ ವ್ಯಕ್ತಿಗಳು ಬಹಳಷ್ಟು ಮಹತ್ವಾಕಾಂಕ್ಷಿ ಉಳ್ಳವರೆಂದು ಹೇಳಬಹುದು ಇವರು ಎಲ್ಲದರಲ್ಲೂ ಅತಿಯಾಗಿ ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಅಪ್ಪಿ ತಪ್ಪಿ ಯಾವುದರಲ್ಲೂ ತಪ್ಪಾಗುವುದು ಇವರಿಗೆ ಇಷ್ಟವಾಗುವುದಿಲ್ಲ ಇವರು ಬಹಳಷ್ಟು ಕಷ್ಟಜೀವಿಗಳು ಪ್ರಾಮಾಣಿಕರು ತಮ್ಮ ಗುರಿ ತಲುಪಲು ಎಷ್ಟೇ ಕಷ್ಟದ ಪರಿಸ್ಥಿತಿಯನ್ನು ಆದರೂ ಎದುರಿಸುತ್ತಾರೆ ಇವರಿಗೆ ಪ್ರತಿ 20 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಜೂನ್ ಈ ತಿಂಗಳಲ್ಲಿ ಜನಿಸಿದವರು ಸ್ವತಂತ್ರವಾಗಿ ಜೀವಿಸುವುದೇ ಬಾಳಿನ ಗುರಿ ಎಂಬಂತೆ ಜೀವಿಸುತ್ತಾರೆ ಇವರದ್ದು ಆಕರ್ಷಕ ವ್ಯಕ್ತಿತ್ವ ಎಲ್ಲರೊಂದಿಗೆ ಬಹಳಷ್ಟು ಚೆನ್ನಾಗಿ ವರ್ತಿಸುತ್ತಾರೆ ಇದರಿಂದ ಎಲ್ಲರ ಮೆಚ್ಚುಗೆಯನ್ನು ಗಳಿಸುತ್ತಾರೆ ಜೀವನವನ್ನು ಸಂತೋಷದಿಂದ ಜೀವಿಸಬೇಕು ಎನ್ನುವುದೇ ಇವರ ಇಚ್ಛೆ ಆಗಿರುತ್ತದೆ ಆದರೆ ಯಾರಾದರೂ ಮನಸ್ಸಿಗೆ ಗಾಸಿ ಆಗುವಂತೆ ನಡೆದುಕೊಂಡರೆ ಅಂತವರನ್ನು ಮತ್ತೆ ಹತ್ತಿರಕ್ಕೆ ಸೇರಿಸಿಕೊಳ್ಳುವುದಿಲ್ಲ ಪ್ರತಿ 15ರಿಂದ 20 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಜುಲೈ ಭಾವುಕರು ಶ್ರಮಜೀವಿಗಳು ಮತ್ತು ಹೆದರಿಕೆ ಸ್ವಭಾವ ಹೊಂದಿರುತ್ತಾರೆ ಯಾವಾಗಲೂ ಅಭದ್ರತೆಯ ಮನಸ್ಥಿತಿಯನ್ನು ಹೊಂದಿರುತ್ತಾರೆ ಇವರು ಸ್ನೇಹದಲ್ಲಿ ಪ್ರೀತಿಯಲ್ಲಿ ಹೆಚ್ಚು ಹೆಚ್ಚು ಯಾರನ್ನು ಅಷ್ಟು ಹಚ್ಚಿಕೊಳ್ಳುವುದಿಲ್ಲ ಅಧಿಕ ದೈವ ಭಕ್ತಿ ದೇಶ ವಾಸ್ತವ್ಯ ದುಂದು ವೆಚ್ಚ ಇವರಿಗೆ ಪ್ರತಿ 20ರಿಂದ 25 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಆಗಸ್ಟ್ ಈ ತಿಂಗಳಲ್ಲಿ ಜನಿಸಿದವರು ಸವಾಲು ಸ್ವೀಕರಿಸಲು ಹಿಂಜರಿಯಲಾರರು ಹೆಚ್ಚಾಗಿ ಇವರು ಕ್ರೀಡಾಪಟುಗಳು ಸಂಶೋಧಕರು ರಾಜಕಾರಣಿಗಳು ಚಾಲಕರು ಆಗಿರುತ್ತಾರೆ ಬಹಳಷ್ಟು ಸಂತೋಷದ ಸಮಯವನ್ನು ಕಳೆಯುತ್ತಾರೆ ಪ್ರಕೃತಿಯೊಂದಿಗೆ ಬಹಳಷ್ಟು ನಂಟನ್ನು ಹೊಂದಿರುತ್ತಾರೆ ಇವರಲ್ಲಿರುವ ಆತ್ಮವಿಶ್ವಾಸ ಬಹಳಷ್ಟು ಎತ್ತರವಾಗಿರುತ್ತದೆ ಇವರಿಗೆ ಪ್ರತಿ 14ರಿಂದ 20 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ ಸೆಪ್ಟೆಂಬರ್ನಲ್ಲಿ ಜನಿಸಿದ ಜನರು ತುಂಬಾ ಉದಾರ ಮನೋಧರ್ಮದವರು ತಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಅವರು ಇಷ್ಟಪಡುತ್ತಾರೆ ಗುಂಪಿನಲ್ಲಿ ತಮ್ಮದೇ ಆದ ಗುರುತು ಇರಬೇಕು ಎಂದು ಕಾರ್ಯನಿರ್ವಹಿಸುತ್ತಾರೆ ಯಾವುದೇ ವಿಷಯಗಳನ್ನು ಪ್ರಾಯೋಗಿಕ ದೃಷ್ಟಿಕೋನದಿಂದ ನೋಡುತ್ತಾರೆ ವೃತ್ತಿ ಜೀವನ ಎಷ್ಟು ಮುಖ್ಯವೋ ಅವರ ಪ್ರೇಮ ಜೀವನವೂ ಅಷ್ಟೇ ಮುಖ್ಯ ಇವರು ಮೋಸವನ್ನು ಸಹಿಸುವುದಿಲ್ಲ ಇವರಿಗೆ ಅತಿ ಹೆಚ್ಚು ಗಜಕೇಸರಿ ಯೋಗ ರಾಜಯೋಗಗಳು ಮರುಕಳಿಸುತ್ತಿರುತ್ತವೆ ಅಕ್ಟೋಬರ್ ಈ ತಿಂಗಳಲ್ಲಿ ಜನಿಸಿದ ಜನರು ದೊಡ್ಡ ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ ಅವರು ಬೌದ್ಧಿಕ ಮತ್ತು ಆಕರ್ಷಕ ಪ್ರಾಮಾಣಿಕ ಮತ್ತು ಸ್ವಲ್ಪ ವ್ಯಂಗವಾಗಿರುತ್ತಾರೆ ಮತ್ತು ವಿಶ್ರಾಂತಿ ಪಡೆಯಲು ಮರೆಯುತ್ತಾರೆ ಈ ತಿಂಗಳಲ್ಲಿ ಜನಿಸಿದವರು ಹೆಚ್ಚಾಗಿ ಶುಕ್ರ ಮತ್ತು ಶನಿ ಗ್ರಹಗಳು ದೆಸೆ ಮತ್ತು ಉಚ್ಚ ಗ್ರಹಗಳಾಗಿರುತ್ತವೆ ಪ್ರತಿ 15ರಿಂದ 20 ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ
ನವೆಂಬರ್ ಆಕರ್ಷಕ ವ್ಯಕ್ತಿತ್ವ ಎಲ್ಲರೊಂದಿಗೂ ಬಹಳಷ್ಟು ಚೆನ್ನಾಗಿ ವರ್ತಿಸುತ್ತಾರೆ ಕಾಲಗಣನ ಚಕ್ರದಲ್ಲಿ ಬುದ್ಧಿ ಬ್ರಹ್ಮಾಂಡವಾಗಿ ದೇಶ ಸೇವೆ ಸಮಾಜ ಸೇವೆಯಲ್ಲಿ ನಿರಂತರವಾಗುವರು ಈ ತಿಂಗಳು ಜನಿಸಿದವರಿಗೆ ಬಹಳ ಮಂಗಳಕರವಾಗಿದ್ದು ಜ್ಞಾನ ಚಲ ವೀರ್ಯ ತೇಜಸ್ಸು ಮತ್ತು ಶಕ್ತಿಗಳು ಹೆಚ್ಚಾಗಿ ಸ್ಥಿತಪ್ರಜ್ಞರಾಗುವರು ಅಹಂಭಾವ ದುಂದುವೆಚ್ಚ ಅಧಿಕ ಮಿತ್ರರು ಮತ್ತು ಬಂಧುವರ್ಗ ಇರುತ್ತದೆ ಡಿಸೆಂಬರ್ ಜ್ಯೋತಿ ನಕ್ಷತ್ರಗಳು ಮತ್ತು ಹಿಂದರ್ ಮ್ಯಾಟ್ರಿಕ್ ಎಂಬ ಹೊಳಪಿನ ಹಳದಿ ನಕ್ಷತ್ರಗಳ ಸ್ವಭಾವದಿಂದ ಮಕ್ಕಳು ಜನಿಸುವರು ತಂದೆ ತಾಯಿಯರ ಆಸ್ತಿಗಳು ದ್ವಿಗುಣಗೊಳ್ಳದೆ ಮಕ್ಕಳ ಬೆಳವಣಿಗೆ ಅದೃಷ್ಟದಿಂದ ಗೊಂಡಿರುತ್ತದೆ ರಾಜರೈತನಾಗುವ ರೈತ ರಾಜನಾಗುವನು ಶಿಲ ಸಂಪತ್ತುಗಳಿಂದ ಕೂಡಿದ ಮಹಾಪಟ್ಟಣವಾಗಿ ಶರೀರ ಬೆಳೆಯುವುದು ರವಿ ಶುಕ್ರ ಮತ್ತು ಅಂಗಾರಕ ಗ್ರಹಗಳು ದೇಸೆ ಗ್ರಹಗಳಾಗಿರುತ್ತವೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಚಾನೆಲ್ ಗೆ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು